ಸುಮ್ಮ ನಡ್ರಿ ನಾವು ಆಚೆಗೆ ಹೋಗೋಣ, ಅವ್ರೇನೋ ಮಾತಾಡ್ಕೊತಾರೆ. ನಡಿಯಯ್ಯ. ಇರಿ ಅವ ಇರವ, ಎಲ್ರಿಗೂ ಎಲ್ಲ ಐಸಿ ನಂಗೆ ಗೊತ್ತೈತೆ ಅಂದ್ಮ್ಯಾಕೆ ಇನ್ನು ಮುಚ್ಚಿಟ್ಟು ಮಾತಾಡೋದು ಏನೈತೆ? ಸಹನಾ ಇರಲಿ ಬಿಡಿ. ಸಹನಾ ಅವ್ರಿಗೆ ನನ್ನ ಹತ್ರ ಮಾತಾಡೋದು ಇಷ್ಟ ಇಲ್ಲ ಅಂತಂದರೆ ಪರವಾಗಿಲ್ಲ. ಸಹನಾ, ದಯವಿಟ್ಟು ನೀವಿಬ್ಬರು ಒಂದ್ಸಲ ಮಾತಾಡಿ. ನೀವು ಬದುಕಿರೋ ವಿಷಯ ನನಗೆ ಗೊತ್ತಿದ್ರು ನಾನು ಇವ್ರನ್ನ ಮದುವೆ ಆದೆ. ಆ ಕೋಪ ಇಡೀ ಜೀವನ ನನ್ನ ಮೇಲಿರುತ್ತೆ ಅವರಿಗೆ. ಈಗಲೂ ನೀವಿಬ್ಬರು ಒಂದಾಗಬೇಕು ಅಂತ ಇದ್ರೆ ನಾನು ಖಂಡಿತವಾಗ್ಲೂ ದೂರ ಹೋಗ್ತೀನಿ. ವಿನೋದ್ ಅವರೇ, ಇನ್ನೇನು ಮಾತಾಡಬೇಡಿ. ಈಗಾಗಿರೋದು ಯಾವುದೂ ಬದಲಾಗಕ್ಕಿಲ್ಲ. ನಮ್ಮವ್ವ ತಾಳಿಗೆ ಏನು ಪ್ರಾಮುಖ್ಯತೆ ಕೊಡ್ತಾಳೆ ಅಂತ ನಾನು ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಬಂದಿದ್ದೀನಿ. ಆ ಮರ್ವಾದೆಯಿಂದನೇ ನಾನು ಸಂಸಾರ ಮಾಡಿದ್ದು. ಅತ್ತೆ ಮಾವ ಅವರೆಲ್ಲ ಏಟೇ ಕಷ್ಟ ಕೊಟ್ಟರು ಯಾರ ತವನೂ ಹೇಳ್ಕೊಂಡೇ ಇದ್ದಿತ್ತು. ಆದರೆ ಅವನಂಗೆ ನನ್ನ ತಾಳಿಗೆ ಬಲಿ ಆಗೋಕ್ಕಿಲ್ಲ. ನನ್ನ ಮಾತು ಕೇಳ್ತಿದ್ರೆ ನಿಮ್ಗೆಲ್ರಿಗೂ ಕೋಪ ಬರ್ಬೋದು. ಮದುವೆ ಅನ್ನೋದು ಗಂಡ ಹೆಂಡತಿ ಇಬ್ರಿಗೂ ಸಮಾನವಾಗಿ ಸಂತೋಷ ದುಃಖ ಎಲ್ಲನೂ ಕೊಡಬೇಕೇ ಹೊರತು ಹೆಣ್ಣು ಮಾತ್ರ ಎಲ್ಲನೂ ಅನುಭವಿಸೋ ಥರ ಇರಬಾರ್ದು. ನನ್ನ ತೀರ್ಮಾನ ನಾನು ತಗೊಂಡಾಗಿದೆ. ಇನ್ನು ಮಾತಾಡೋದು ಏನಿದೆ ಅಂತ ನನಗೆ ಅರ್ಥ ಆಯ್ತಿಲ್ಲ. ಸಹನಾ, ನೀನು ಈಟೊಂದು ಕಟು ಆಗ್ಬೇಡ ತಾಯಿ. ಅವ್ರೇನೋ ಮಾತಾಡಬೇಕು ಅಂತವ್ರೆ, ಮಾತಾಡು. ನಾವು ಆಚೆ ಇರ್ತೀವಿ. ಸುಮಾ ಬರಬಿ, ನಡಿಯಯ್ಯ. ಏಳು ಮುಳ್ಳಿಯವರೇ, ಏನು ಮಾತಾಡಬೇಕು? ಇವ್ರಿಗೆ ನನ್ನ ಮೇಲೆ ಕೋಪ ಇದೆ. ನಾನು ಇಲ್ಲಿಗೆ ಬರಬಾರ್ದಿತ್ತು ಅನ್ಸುತ್ತೆ. ನಾನು ಹೋಗ್ತೀನಿ. ನಿಂತ್ಕೊಳ್ಳಿ. ನೀವೀಗ ಇವ್ರ ಹೆಂಡ್ತಿ. ವಿನೋದ್ ಅವರೇ, ನೀವಿಲ್ಲೇ ಇರಿ. ನಾನೇನು ಯಾರು ಕೇಳಿಸ್ಕೋಬಾರ್ದು ಅಂತ ಮಾತೇನೇ ಆಡಲ್ಲ. ನೀವಿಲ್ಲೇ ಇರ್ಬೋದು. ಸಹನವ್ರೆ, ನಾನೇನು ತಪ್ಪು ಮಾಡಿದೆ ಅಂತ ಇಂಥ ದೊಡ್ಡ ಶಿಕ್ಷೆ ಕೊಡ್ತಾ ಇದ್ದೀರಾ? ಅದು ನಾನು ನಿಮ್ಮ ಮಾತು ಕೇಳಿದೆ, ನಮ್ಮ ಅಮ್ಮನ ಮಾತು ಕೇಳಿದೆ ಅಂತ ಇಷ್ಟು ದೊಡ್ಡ ಶಿಕ್ಷೆನಾ? ನಾನು ಸತ್ತೋದೆ ಅಂತ ಅಂದ್ಕೊಂಡಿದ್ರಲ್ಲ, ಅವಾಗ ನಿಮ್ಮ ಪ್ರಶ್ನೆಗೆ ಉತ್ತರ ಏನಿತ್ತು? ಹೇಳಿ, ನೀವು ಮಾಡಿದ ತಪ್ಪು ಅನಿಸ್ತೋ ಅಥವಾ ನೀವು ಮಾಡಿದ ತಪ್ಪೇ ಅಲ್ಲ ಅನಿಸ್ತೋ? ನಿಮ್ಮ ಮನ್ಸು ಮುಟ್ಕೊಂಡು ಹೇಳಿ. ನಾನು ಮಾಡಿದ ತಪ್ಪು ಅಂತ ಅನ್ನಿಸ್ತು. ಆದರೆ ನೀವು ಇನ್ನೂ ಸತ್ತಿಲ್ಲ ಅಂತ ಹೇಳ್ತಿದ್ದೀರಾ? ಅಂದರೆ ನಾನು ಸತ್ತಿದಾಗ ನಿಮ್ಗೆ ತಪ್ಪು ಅನಿಸ್ತು, ಅದೇ ನಾನು ಬದುಕು ಬಂದಾಗ ತಪ್ಪು ಅಂತ ಅನಿಸ್ಲಿಲ್ಲ. ನೋಡಿದ್ರಾ? ನನಗೆ ಪ್ರಶ್ನೆ ಮಾಡಬೇಕು ಅಂತ ಅನಿಸ್ತೈತೆ. ಇರಲಿ, ನೀವು ಮಾಡಿದ ತಪ್ಪು ಅಲ್ವೋ ನನಗೆ ಗೊತ್ತಿಲ್ಲ. ಆದರೆ ಅವತ್ತು ನೀವು ನನ್ನ ಪರವಾಗಿ ನಿಲ್ಲದೆ ಇದ್ದಿದ್ದು ಇವತ್ತು ನನ್ನ ಬದುಕನ್ನೇ ಬದಲಾಯಿಸ್ಬಿಡ್ತು. ಅಷ್ಟಕ್ಕೆ ನೀವು ಬದಲಾಗ್ಬಿಟ್ರಾ? ಅಥವಾ ಮೊದಲಿಂದನೂ ನಿಮಗೆ ನಾನಂದರೆ ಅಷ್ಟಕ್ಕಷ್ಟೇನಾ ಸಹನವ್ರೆ? ಗಂಡ ಹೆಂಡ್ತಿರು ಸಾಯೋವರೆಗೂ ಒಟ್ಟಿಗೆ ಇರಬೇಕು ಅಂತ ಜೋಡಿ ದೀಪ ಹಚ್ತಾರೆ.
ಮೊದಲಿಂದನೂ ಅಷ್ಟಕ್ಕಷ್ಟೇ ಅಂತ ಅನಿಸ್ತೈತೆ, ಆದರೆ ನಾನೇ ಅದನ್ನ ಪ್ರೀತಿ ಅಂತ ಅಂದ್ಕೊಂಬಿಟ್ಟೆ. ನಿಮ್ಮ ಯಾಕೆ ನನಗೆ ಪಿರುತಿ ಇರಲಿಲ್ಲ. ಆ ವಯಸ್ಸಿನಾಗೆ ಸಹಜವಾಗಿ ಬರೋ ಭಾವನೆ ಆಟೆ. ನಂಗೆ ಇಷ್ಟ ತಿಳ್ಕೊಬೇಕಾಗಿತ್ತು. ಥ್ಯಾಂಕ್ ಯು. ಆಲ್ ದ ಬೆಸ್ಟ್ ಫಾರ್ ಯುವರ್ ಫ್ಯೂಚರ್. ನಿಮ್ಮ ಮದುವೆಲಿ ನಾನು ಇರೋದನ್ನ ಮಾಡಿ ವಿನೋದ್ ಅವರು ನಿಮ್ಮ ಮದುವೆನ ನಿಲ್ಸೋಕೆ ಹೊಂಟಿದ್ರು. ನಾನೇ ಬೇಡ ಅಂತ ಬಿಟ್ಕೊಂಡೆ. ಅವ್ರ ಮನಸ್ಸಿನಾಗೆ ಒಂಚೂರು ಕಲ್ಮಸ ಇಲ್ಲ ಅಂತ ನನಗೆ ಅವತ್ತೇ ಗೊತ್ತಾಯಿತು. ನಿಮಗೂ ಈಗ ಅರ್ಥ ಆಗೈತೆ ಅನ್ಕೋತೀನಿ. ಎಸ್, ನಾನು ಅವ್ರನ್ನೇ ಮದುವೆ ಆಗಿದ್ದೀನಿ. ಅವ್ರ ಜೊತೆನೇ ಬದುಕಿ ಬಾಳ್ತೀನಿ ನಾನು. ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ. ಬರುತ್ತವ್ರೆ, ಹೊರಡೋಣ. ನಿಮ್ಮನ್ನು ನಾನು ಮತ್ತೆ ನೋಡಿ ತುಂಬಾ ಖುಷಿ ಆಯಿತು ಸಹನಾ ಅವರೇ. ಎನಿವೇಸ್, ಆಲ್ ದ ಬೆಸ್ಟ್. ಥ್ಯಾಂಕ್ಸ್.